ಮುಗಿತೆ ಗಾಡಿ ಕೀ. ಸೊ ನೋಡಿ, ಇದೇ ನನ್ನ ಗಾಡಿ. ಇದೇ ನನ್ನ ಗಾಡಿ NS 200. ಸೊ ಇವಾಗ ಒಂದು ಕೋಲ್ಡ್ ಸ್ಟಾರ್ಟ್ ಮಾಡೋಣ ಗಾಡಿ. ಫ್ಯೂಲ್ ಬೇರೆ ಇಲ್ಲ, ಫ್ಯೂಲ್ ಬೇರೆ ಹಾಕಿಸ್ಬೇಕು. ಸೊ ನೋಡಿ, ಕಂಪ್ಲೀಟಾಗಿ ಕೋಲ್ಡ್ ಸ್ಟಾರ್ಟಲ್ಲಿ ಇವಾಗ ಈ ಮಡ್ಗಡನ್ನು ತೆಗಿಬೇಕು. ಇದು ಎಲ್ಲೆನ್ಕಿ ನಂಬರ್ ಇದೆ, 2 ನಟ್ ತೆಗೆದ್ರೆ ಈ ಮಡ್ಗಡ್ ರಿಮೂವ್ ಆಗುತ್ತೆ. ಸೊ ಮಡ್ಗಡ್ ಇವಾಗ ತೆಗಿಬೇಕು. ಸೊ ಹೊರಡೋಣ. ಆಗ್ಬಿಟ್ಟಿದೆ. ಸೊ ಪ್ರಪಂಚ ಸೊ ಇವಾಗ ಫಸ್ಟಾಗಿ ATMಗೆ ಹೋಗಬೇಕು. ATM ಹೋಗಿ ಹಣ ತೆಗೆದು ಆಮೇಲೆ ಯಾರಾಗ್ತದೆ. ನಾನು ಅಲ್ಲಿ ಇಲ್ಲಿ ತುಂಬ ಕಡೆ ರಿಸರ್ಚ್ ಮಾಡಿದೆ ಗುರು. ಅದು ನನಗೆ 140 ಸೆಕ್ಷನ್ ನಂದು ವೀಲ್ ಬಂದು 17. ಸೊ ಅಲ್ಲಿ ಇದ್ದಿದ್ದು ಎಲ್ಲ ಕಡೆ ನೋಡಿದೆ ಆಲ್ಮೋಸ್ಟು. ಬಟ್ 130 ಇದೆ, 150 140 ಆದರೆ 60 17 ಬರ್ತಿತ್ತು. ನನಗೆ ಬೇಕಿದ್ದು 70 17 ಬೇಕಿತ್ತು ನನಗೆ. ಇದಕ್ಕೆ ಕೂರುತ್ತೆ, ಬಟ್ ಅದು ಏನೋ ನಂಗೆ ಅಷ್ಟೊಂದು ಸಮಾಧಾನ ಆಗಲಿಲ್ಲ. ಸೊ ನಿನ್ನೆ ಹೋಗಿ ಫುಲ್ ವಿಚಾರಿಸಿ ಫೈನಲಿ ಇವಾಗ MRF ಬೇಡ, ಸೀಟ್ ಬೇಡ ಅಂತೇಳಿ ಅಪೋಲೋ ಅವ್ರದ್ದೇ ನೋಡ್ತಿದ್ದೀನಿ. ಅಪೋಲೋ ಅವ್ರದ್ದು ಸ್ವಲ್ಪ ಕಾಸ್ಟ್ಲಿ ಆದರೂ ಟೈರ್ ಏನೋ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾರೆ. ಕಾರ್ನರಿಂಗೆಲ್ಲ ಒಳ್ಳೆ ಆಗುತ್ತೆ ಅಂತ. ಹೇಗೂ ಗಾಡಿನ ನಾನು ಡೈಲಿ ಯೂಸ್ ಮಾಡಲ್ಲ, ಯಾವಾಗಾದ್ರೂ ಒಂದ್ಸಲ ಈ ಥರ ರಜಿಸ್ಟ್ರೇಷನ್ ಹೊಡಿತೇನೆ. ಸೊ ಇವಾಗ ಹೋಗೋಣ. ಇಲ್ಲೆಲ್ಲಾದರೂ ಈ ಕಡೆಯಿಂದ ಬರಬೇಕು, ಅದು ರಾಂಗ್ ಸೈಡ್ ಮಾತ್ರ. ನೋಡುವ ಹೇಗೆ ಆಗ್ತದೆ ಅಂತ. ಸೊ ಇದೆ ಇವಾಗ ಟೈರ್ 140/17 ಅಪೋಲೋ ಟೈರ್. ನೋಡೋಕ್ಕೂ ಚೆನ್ನಾಗಿದೆ. ಸೊ ಇದೇ ಟೈರ್ ಹಾಕ್ಬೋದು ಅಂತ ಫೈನಲ್ ಆಗಿ ಫಿಕ್ಸ್ ಆಗಿದ್ದೀನಿ ಇವಾಗ. ಸಖತ್ ರೇಟ್ ಕೂಡ ಇದೆ. ಸೊ ನೋಡಿ, ವೀಲೆಲ್ಲ ಚೆನ್ನಾಗಿ ಎಬ್ಬಿಸ್ತಾ ಇದ್ದಾರೆ.
ಇದರಲ್ಲಿ ಸ್ಟಾಕ್ ಬರೋದು 130 ಬರುತ್ತೆ. ಸೊ ಇದು ಇವಾಗ ನಾನು 140 ಎಕ್ಸ್ಟ್ರಾ 140 ಹಾಕಿಸ್ತಾ ಇದ್ದೀನಿ. ಮಡ್ಕೊಳ್ಳಿ, ಅದು ಬರೋಗಿ ಈಗ ತೆಗೆದು ಬಂದು. ಇದು ನಾರ್ಮಲ್ ಟೈರ್ ಅಲ್ಲ? ಇದು ನಾರ್ಮಲ್ ಟೈರ್ ಎಂತ ಬರ್ತದೆ? ಇದು ರೇಡಿಯಲ್ ಟೈರ್, ಇದು ಗ್ರಿಪ್ ಜಾಸ್ತಿ. ಇನ್ನೊಂದು ಅಂದರೆ ಫ್ರಂಟ್ ಗ್ರಿಪ್ ಎಲ್ಲ ನಿಮಗೆ ಬ್ರೇಕಿಂಗ್ ಬ್ರೇಕ್ ಎಲ್ಲ. ಫ್ರಂಟಿದು ಕೂಡ ಚೇಂಜ್ ಮಾಡಬೇಕಂತಿದ್ದೆ, ಬಟ್ ಅದು ಸ್ವಲ್ಪ ಗ್ರಿಪ್ ಇದೆ ಇವಾಗ. ಸೊ ಅದು ಬೇಡ, ಖಾಲಿ ಇದು ಮಾತ್ರ ಮಾಡು ಅಂತೇಳಿ ಬ್ಯಾಕಿದು ಮಾತ್ರ ಆಗುತ್ತೆ. ಇದು ಒಂದು 180/17 ಇರೋದು ನೋಡಿ. ಇದು ನನ್ನ ಅದೇ ಟೈರ್ 130/70 ಫುಲ್ಲು ಜೋಗೋವರೆಗೂ ಓಡಿಸಿದ್ದೀನಿ ಟೈರ್ನ ನೋಡಿ. ಎಲ್ಲ ಇದೆ ಟೈರ್. ನಾನು ಹಾಕಿದ್ದು ಲಾಸ್ಟ್ ಕೆಳಗಡೆದು ನಾನು ಹಾಕಿದ್ದು. ಸೊ ಇವ್ರ ಹತ್ರ ಎಲ್ಲ ಟೈಪ್ ಟೈರ್ಸು ಇರುತ್ತೆ ಅಪೋಲೋ. ಸೊ ಟೈರಿಗೂ ಬಿಲ್ಲೆಲ್ಲ ಆಯಿತು. ಸೊ ನನಗೆ ಇವಾಗ ಟೈರ್ ಕಾಸ್ಟ್ ಬಂದ್ಬಿಟ್ಟು ಇಷ್ಟ ಆಗಿದೆ. ಫೈನಲಿ ಗಾಡಿ ರೆಡಿಯಾಗಿದೆ. ಇವಾಗ ಗಾಡಿ ಲುಕ್ ನೋಡಿ ಈ ಥರ ಕಾಣ್ತಿದೆ. ಸೈಕ್ ಅಂದರೆ ಸೈಕ್ ಬ್ಯಾಕ್ ಸೈಡಿಂದ. ಸೊ ನಾನು ಇದು ಕೂಳೂರು ಫ್ಲೈಓವರ್ಗಿಂತ ನಿಮಗೆ ಫಸ್ಟ್ ಸಿಗುತ್ತೆ. ಈ ನಿಮ್ಮದು ಶಾಪ್ ಏನಿದೆ ಇವ್ರದ್ದು, ಇದು ಕೂಳೂರು ಬ್ರಿಡ್ಜಿಂದ ಫಸ್ಟ್ ಸಿಗುತ್ತೆ ನೋಡಿ. ಇದೇ ಶಾಪ್ ಇವ್ರದ್ದು. ಸೊ ನಾನು ಯಾಕೆ ಅಪೋಲೋ ಟೈರ್ನೇ ಚಾಯ್ಸ್ ಮಾಡಿದೆ ಅಂದರೆ, ಫಸ್ಟ್ ಆಫ್ ಆಲು MRF ಅವ್ರದ್ದು ಯಾವುದು ಕಂಪ್ನಿ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ನಿಮಗೆ ನಮ್ಮದು ಏನು ಸ್ಪೋರ್ಟ್ಸ್ ಬೈಕ್ ಇರುತ್ತಲ್ಲ, ಅದಕ್ಕೆ ಯಾವಾಗಲೂ ಅವ್ರದ್ದು ಅಪೋಲೋ ಟೈರ್ ಯೂಸ್ ಮಾಡಿ. ಯಾಕಂತಂದರೆ ನಮ್ಮದು ಕಾರ್ನರಿಂಗ್ ಆಮೇಲೆ ಹೈ ಪರ್ಫಾರ್ಮೆನ್ಸ್ ಗಾಡಿಗೆಲ್ಲ ಅಪೋಲೋ ಟೈರ್ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಅವರೆಲ್ಲ ಹೇಳಿದಾಗೆ ಸ್ವಲ್ಪ ಐಡಿಯಾ ಬಂತು ನನಗೆ ಅಪೋಲೋ ಓಕೆ ಅಂತ. ಬಟ್ ಈ ಥರ ಇದೆ ಟೈರ್. ಇನ್ನು ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ಕಂಟಿನ್ಯೂಸ್ ಆಗಿ ಬೈಕ್ಸ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನ್ನ ಗಾಡಿ ಇವಾಗ 2024 ಜುಲೈ 2ಕ್ಕೆ ಗಾಡಿ ತಗೊಂಡಿದ್ದು. ಸೊ 1 ವರ್ಷ ಆಯಿತು ಮೊನ್ನೆ ಜುಲೈ 2ಕ್ಕೆ. ಸೊ ಇವಾಗ ಥರ್ಡ್ ಸರ್ವಿಸ್ ಕೂಡ ಮುಗಿದಿದೆ. 10,000 ಕಿಲೋಮೀಟ್ರ್ ಓಡಿದೆ ಗಾಡಿ, 10,000 ಓಡಿದೆ. ಸೊ ಇವಾಗ ಗಾಡಿ ನೆಕ್ಸ್ಟ್ ಏನಿದ್ರು ಇನ್ನು ಟ್ಯೂನ್ ಮಾಡಿಸ್ತೀನಿ ಗಾಡಿನ. ಇಂಜಿನ್ ಆಯಿಲಿಂದ ಹಿಡಿದು ECU ಮ್ಯಾಪಿಂಗ್ ಮತ್ತು ಎಕ್ಸಾಸ್ಟ್ ಎಲ್ಲ ಟ್ಯೂನ್ ಮಾಡಿಸೋಕ್ಕಿದೆ. ಸೊ ನಿಮಗೆ NS ಗಾಡಿ ಅಥವಾ ಬೇರೆ ಯಾವುದಾದ್ರೂ ಬೈಕ್ ಬಗ್ಗೆ ಇನ್ಫಾರ್ಮೇಷನ್ ಏನಾದರೂ ಬೇಕಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಫಸ್ಟ್ ಬ್ಲಾಗ್. ಏನಾದರೂ ಒಂದು ಮಿಸ್ಟೇಕ್ ಇದ್ದೇ ಇರುತ್ತೆ. ಸೊ ನೀವು ಕಮೆಂಟ್ ಮಾಡಿ ಯಾವುದು ಮಿಸ್ಟೇಕ್ ಇದೆ ಅಂತ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಅದನ್ನು ಸರಿ ಮಾಡ್ಕೊಂಡು ಹೋಗ್ತೀನಿ.